ನಿನ್ನ ಜೊತೆಯಲಿ ಜೊತೆಯಲಿ ಯಾರಿದು? ನಮ್ಮಮ್ಮ ನನಗೆ ಅಂತ ನೋಡ್ರೋ ಹುಡುಗಿ. ನನ್ನ ಲೈಫ್ ಪಾರ್ಟ್ನರ್ ಆಗಬೇಕು ಅಂತ 16 ಕಂಡೀಷನ್ ಪಾಸ್ ಆಗಿದ್ದಾಳೆ. ಹೌದಾ? ಚೆನ್ನಾಗಿದ್ದಾಳೆ ಕಣೋ. ಹೇಳ್ ಮಾಡಿಸ್ದಂಗಿದೆ ಜೋಡಿ ನಿನ್ಗೆ. ಕಂಗ್ರ್ಯಾಚುಲೇಷನ್ಸ್. ವಿಶ್ ಮಾಡ್ತಾ ಇದ್ದೀನಿ, ಕೈ ಕೊಡೋ. ಏ ಹೋಗ್ರಿ ರೀ. ಯಾಕೋ ಹುಡುಗಿ ಇಷ್ಟ ಆಗ್ಲಿಲ್ವಾ? ಇಲ್ಲ. ಯಾಕೆ? ಅವಳು ರಿಚ್ ಆಗಿಲ್ವಾ? ಏನಿಲ್ಲ, ಅವರಪ್ಪ ಬೇಜಾನ್ ಆಸ್ತಿ ಮಾಡಿಟ್ಟಿದ್ದಾರೆ. ಜೊತೆಗೆ ಡಬಲ್ ಗ್ರಾಜುಯೇಟ್ ಬೇರೆ. ಸಾಂಗು, ಡ್ಯಾನ್ಸ್, ಅಡಿಗೆ ಎಲ್ಲ ಥರದಲ್ಲೂ ಎಕ್ಸ್ಪರ್ಟ್ ಅಂತ. ಲಕ್ಷಕ್ಕೆ ಒಬ್ಳು ಸಿಕ್ಕಲ್ಲ ಅನ್ನೋ ಥರ ಹುಡುಗಿ ಅಂತ. ಮತ್ ಇನ್ನೇನು, ನಿನ್ ಲೆವೆಲ್, ನಿನ್ ಸ್ಟೇಟಸ್, ನಿನ್ ಕನ್ಸಿಗೆ ಪರ್ಫೆಕ್ಟ್ ಆಗೋಂತ ಹುಡುಗಿ ಸಿಕ್ಕಿದಾಳೆ. ತಲೆನೇ ಕೆಡ್ಸ್ಕೊಂಡ್ಬೇಡ, ಕಣ್ಣು ಮುಚ್ಕೊಂಡು ತಾಳಿ ಕಟ್ಬಿಡು. ಲೈಫಲ್ಲಿ ತುಂಬಾ ಖುಷಿಯಾಗಿರ್ತೀಯ. ಹಿಂಗೆ ಮಾತಾಡೋದಕ್ಕೆ ಮನ್ಸಾದ್ರೂ ಹ್ಯಾಗ್ರಿ ಬರುತ್ತೆ ನಿಮ್ಗೆ? ಯಾಕೋ ಒಳ್ಳೆ ಜೋಡಿ, ಮದ್ವೆ ಆದ್ರೆ ಖುಷಿಯಾಗಿರ್ತೀರಾ ಅನ್ಸ್ತು, ಹೇಳ್ದೆ ತಪ್ಪಾ? ನೀವು ಒಳ್ಳೆ ಜೋಡಿ ಅಂದ್ಬಿಟ್ರೆ ನಾನು ಆಗ್ಬಿಡ್ಬೇಕಾ? ನನ್ಗೇನು ಅನ್ಸ್ಬಾರ್ದಾ? ಮದ್ವೆ ಆದ್ಮೇಲೆ ಎಲ್ಲ ಅನ್ಸುತ್ತೆ ಬಿಡು. ಎಲ್ಲಾ ವಿಷಯದಲ್ಲೂ ಮ್ಯಾಚ್ ಆಗಿದ್ದಾಳೆ ಅಂದ್ಮೇಲೆ ಇಂಥ ಹುಡುಗಿ ನಿಂಗೆ ಎಲ್ಲೂ ಸಿಗಲ್ಲ. ಕಣ್ಣು ಮುಚ್ಕೊಂಡು ಮದ್ವೆ ಆಗ್ಬಿಡು, ಲೈಫ್ ಲಾಂಗ್ ಖುಷಿಯಾಗಿರ್ತೀಯ. ಈ ಥರ ಮಾತಾಡೋದಕ್ಕೆ ನಿಮ್ಗೇನು ಅನ್ಸಲ್ವೇನ್ರಿ? ಏನ್ ಅನ್ಸ್ಬೇಕಿತ್ತು? ಪೊಸೆಸಿವ್ ಆಗಿ ಮಾತಾಡ್ಬೇಕಿತ್ತು. ನಾನು ಯಾಕೆ ಪೊಸೆಸಿವ್ ಆಗ್ಲಿ? ನನ್ನ ಜೂನಿಯರ್ಗೆ ಮೇಡ್ ಫಾರ್ ಈಚ್ ಅದರ್ ಅಂತ ಹುಡುಗಿ ಸಿಗ್ತಿದ್ದಾಳೆ ಅಂದ್ರೆ ನಾನು ಖುಷಿ ಪಡ್ಬೇಕು ತಾನೆ. ಅದ್ರಲ್ಲಿ ಪೊಸೆಸಿವ್ ಆಗೋಂಥದ್ದು ಏನಿದೆ? ಆಗ್ಬೇಕು ಕಣ್ರೆ. ನಾನು ಯಾವುದೋ ಗೊತ್ತು ಗುರಿಂದನೊಳ್ಳ ಕಟ್ಕೊಂಡು ಅವ್ರ ಜೊತೆ ಇಡೀ ಜೀವನ ಸ್ಪೆಂಡ್ ಮಾಡ್ತೀನಿ ಅಂದ್ರೆ ನಿಮಗೆ ಸಂಕಟ ಆಗ್ಬೇಕು, ಹೊಟ್ಟೆ ಹುರಿಬೇಕು. ಇಲ್ಲ ಇದೆಲ್ಲ ಆಗಲ್ಲ, ಇಂಥವಳ ಮದುವೆ ಆಗ್ಬೇಡ ಅಂತ ಬಾಯ್ ಬಿಟ್ಟು ಹೇಳಬೇಕು. ನಾನು ಯಾಕೆ ಹೇಳಲಿ? ಯಾಕಂದ್ರೆ ನಾನು ನಿಮ್ಮನ್ನು ಲವ್ ಮಾಡ್ತಾ ಇದ್ದೀನಿ ಕಣ್ರೆ. ಏನ್ ತಲೆ ಕೆಟ್ಟಿದ್ಯಾ? ಇಲ್ಲ ರೀ, ಪ್ರಾಮಿಸ್ ಆಗಿ ಹೇಳ್ತಾ ಇದ್ದೀನಿ, ನಾನು ನಿಜವಾಗ್ಲೂ ನಿಮ್ಮನ್ನೇ ಲವ್ ಮಾಡ್ತಾ ಇರೋದು. ನನಗೂ ಇದೆಲ್ಲ ಗೊತ್ತಿರಲಿಲ್ಲ, ಆದರೆ ನಿನ್ನೆ ರಾತ್ರಿ ಕೂತ್ಕೊಂಡು ಯೋಚನೆ ಮಾಡಿದ್ಮೇಲೆ ನನಗೂ ಅನ್ನಿಸ್ತು, ಐ ಆಮ್ ಇನ್ ಲವ್ ವಿತ್ ಯು. ಐ ಲವ್ ಯು ಶಾಲಿನಿ. ತಮಾಷೆ ಮಾಡಬೇಡ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಕಣ್ರಿ ಶಾಲಿನಿ. ಇಂಥ ವಿಷಯದಲ್ಲೆಲ್ಲ ಜೋಕ್ ಮಾಡಲ್ಲ. ನನಗೆ ನಾನೇ 1000 ಸಲ ಕ್ವೆಶನ್ ಹಾಕೊಂಡ್ಮೇಲೂ ಫೈನಲಾಗಿ ನಂಗೆ ಸಿಕ್ಕಿದ ಉತ್ತರ ಐ ಲವ್ ಯು. ಚೈಲ್ಡಿಶ್ ಅಂತ ಅಷ್ಟೇ ಅನ್ಕೊಂಡಿದ್ದೆ, ಆದ್ರೆ ಒಂದು ಸೀನಿಯರ್ ಹುಡುಗಿ ಜೊತೆ ಹೇಗೆ ಮಾತಾಡಬೇಕು ಅಂತ ಒಂದು ಚೂರು ಕಾಮನ್ ಸೆನ್ಸ್ ಇಲ್ಲ ನಿನ್ಗೆ? ಅಲ್ಲ ರೀ, ನಾನು ಮಾತಾಡಿದ್ರೆ ಇನ್ನೊಂದು ಬಾರಿಸ್ಬಿಡ್ತೀನಿ. ಇನ್ನು ಹುಡುಕಾಟ ಆಡ್ತಾ ಇದ್ಯಾ? ಈ ತರ ಹುಚ್ಚಾಟ ಎಲ್ಲ ನನ್ನ ಹತ್ರ ಇಟ್ಕೊಂಡ್ಬೇಡ. ಹಂಗಲ್ಲ ರೀ. ಶಟ್ ಅಪ್ ಯು. ನಂಗೆ ಸಿಟ್ಟು ಬಂದು ಇನ್ನೇನಾದ್ರೂ ಆಗೋಕ್ಕಿಂತ ಮುಂಚೆ ಸೈಲೆಂಟಾಗಿ ಎದ್ದೋಗ್ಬಿಡು. ಲೈಫ್ನ ಇಷ್ಟು ಈಸಿಯಾಗಿ ತಗೊಳ್ಳೋರ್ನ ನೋಡಿದ್ರೆ ನಂಗೆ ಕೆಟ್ಟ ಕೋಪ ಬರುತ್ತೆ. ಈ ಥರ ಲೂಸ್ ಥರ ಮಾತಾಡೋದನ್ನ ಬಿಟ್ಟು ಮನೆಗೆ ಹೋಗಿ ಸೀರಿಯಸ್ ಆಗಿ ಯೋಚನೆ ಮಾಡು. ಸರಿ ಅದು ತಪ್ಪು ಯಾವುದು ಅಂತ ನಿನಗೆ ಗೊತ್ತಾಗುತ್ತೆ. ನಡಿ.
ಮನಸ್ಸು ಮರಳಿನ ಕಡಲು ಬೆಂದಿದೆ ಎದೆಯೊಡಲು ನಿಜವೆಂದ ಪ್ರೀತಿ ಸುಳ್ಳು ಹೂದಾರಿ ನೋವ ಮುಳ್ಳು ನಂಬಿಕೆಯೇ ಸೋತಿದೆ ಬರೆನು ನಾನು ಎಂದು ನಿನ್ನ ಕಥೆಯಲಿ ಜೊತೆ ಜೊತೆಯಲಿ ಏ ಪುಟಾಣಿ ಬಾರೋ ಯಾಕೆ ಇಷ್ಟು ಲೇಟ್ ಮಾಡ್ಕೊಂಡ್ಬಿಟ್ಟೆ ನಿಂಗೆ ಕಾಯ್ತಿದ್ವಿ ಊಟಕ್ಕೆ ಬಾ ಯಾಕೋ ಪುಟಾಣಿ ಏನು ಮಾತಾಡ್ತಾ ಇಲ್ಲ ಊಟಕ್ಕೆ ಬಾ ಲೋ ದೊರೆ ಮತ್ತೆ ಯಾರ ಹತ್ರನ ಅಂದ್ರೆ ಜಗಳ ಮಾಡ್ಕೊಂಡಿಯೇನೋ ಬಾರೋ ಇಲ್ಲಿ ಏನಾಯ್ತು ಒಂದು ನಿಮಿಷ ಆ ಟೀಚರ್ ಅಮ್ಮನ ಹತ್ರ ಏನಾದರೂ ಕಿರಿಕ್ ಮಾಡ್ಕೊಂಡಿಯೇನೋ ಏನಾದರೂ ಬೈದ್ರ ಇದ್ದಕ್ಕಿದ್ದಾಗೆ ವಿಚಿತ್ರವಾಗಿ ಆಡೋದ್ರೆ ನಾವೇನು ತಿಳ್ಕೋಬೇಕು ಏನಂತೆ ಒಂದು ಪ್ರಾಬ್ಲಮ್ಮು ನೀನೇ ಹೋಗಿ ಕೇಳು ಶಾಂತಿ ನಗುವಾಗ ನಕ್ಕು ಅಳುವಾಗ ಅತ್ತು ನಗುವಾಗ ನಕ್ಕು ಅಳುವಾಗ ಅತ್ತು ಮುಗಿದಿತ್ತು ಅರ್ಧದಾರಿ ಹೂಬಳ್ಳಿಯಿಂದ ಹೆಮ್ಮರನಯದಗೆ ಹೂಬಳ್ಳಿಯಿಂದ ಹೆಮ್ಮರನಯದಗೆ ಬಿಳಿ ಬಿಳಿಯ ಹಕ್ಕಿ ಹಾರಿ ಬಿಳಿ ಬಿಳಿಯ ಹಕ್ಕಿ ಹಾರಿ ನಗುವಾಗ ನಕ್ಕು ಅಳುವಾಗ ಅತ್ತು ಮುಗಿದಿತ್ತು ಅರ್ಧದಾರಿ ಹೂಬಳ್ಳಿಯಿಂದ ಹೆಮ್ಮರನಯದಗೆ ಬಿಳಿ ಬಿಳಿಯ ಹಕ್ಕಿ ಹಾರಿ ಬಿಳಿ ಬಿಳಿಯ ಹಕ್ಕಿ ಹಾರಿ ಇವನು ಒಂಥರ ಆಡ್ತಾ ಇದ್ದಾನೆ ನಂಗೆ ಭಯ ಆಗ್ತಾ ಇದೆ ನೀನೇನು ತಲೆ ಕೆಡಿಸ್ಕೋಬೇಡಮ್ಮ ಹೊತ್ತೊಷ್ಟೊತ್ತಿಗೆ ಎಲ್ಲ ಸರಿ ಹೋಗ್ತಾನೆ ನಾನು ಮಾತಾಡ್ತೀನಿ ನೀವು ಹೋಗು ಲೋ ದೊರೆ ಈಗಲಾದರೂ ಹೇಳೋ ಆ ಟೀಚರ್ ಹತ್ರ ಏನಾದರೂ ಜಗಳ ಮಾಡ್ಕೊಂಡಿಯೇನೋ ಆಯ್ತಪ್ಪ ನಾವ್ಯಾರು ನಿನಗೆ ಡಿಸ್ಟರ್ಬ್ ಮಾಡಲ್ಲ ನಿನ್ಗೆ ಹೇಗೆ ಅನ್ನಿಸುತ್ತೋ ಹಾಗೆ ಮಾಡು ನಾನು ಹೋಗಿ ಮಲಗ್ತೀನಿ ನಸು ನಕ್ಕು ನಾಚಿ ನೀ ಬಳಿಗೆ ಬಂದೆ ಕೆಂಪಾದ ಹೂಗಳಲ್ಲಿ ಕೆಂಪಾದ ಹೂಗಳಲ್ಲಿ ಆ ಮೊದಲ ದಿನದ ಅದೆ ನಲಿವ ಕಂಡೆ ಆ ಮೊದಲ ದಿನದ ಅದೆ ನಲಿವ ಕಂಡೆ ಹೂವೆದೆಯ ಹನಿಗಳಲ್ಲಿ ನಕ್ಷತ್ರ ಲೋಕ ತೆರೆದಿತ್ತು ಮೇಲೆ ನಕ್ಷತ್ರ ಲೋಕ ತೆರೆದಿತ್ತು ಮೇಲೆ ಹೊಸ ಭಾವಗೀತೆಯಂತೆ ಹೊಸ ಭಾವಗೀತೆಯಂತೆ ಸಾರಿ
ನೀನೆಂಥ ದೇವರು, ನಿನ್ನ ಶಕ್ತಿ ಏನು, ನಿನ್ನ ಪವಾಡಗಳೇನು ಅನ್ನೋದು ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಆದರೆ ನನ್ನ ಸೀನಿಯರ್ ನಂಬಿದ್ದಾರೆ ಅಂದರೆ ಪವರ್ಫುಲ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನನಗೆ ನೀನು ದಾರಿ ತೋರಿಸಲೇಬೇಕು. ಎದೆಯಾಳದಿಂದ ತುಳುಕಿತ್ತು ಜ್ವಾಲೆ ಬಾಂದಳದ ಮಿಂಚಿನಂತೆ, ಬಾಂದಳದ ಮಿಂಚಿನಂತೆ. ನಗುವಾಗ ನತ್ತು, ಅಳುವಾಗ ಅತ್ತು, ಮುಗಿದಿತ್ತು ಅರ್ಧ ದಾರಿ. ಬಳ್ಳಿಯಿಂದ ಹೆಮ್ಮದನ ಎದೆಗೆ ಬಿಳಿ ಬಿಳಿಯ ಹಕ್ಕಿ ಹಾರಿ, ಬಿಳಿ ಬಿಳಿಯ ಹಕ್ಕಿ ಹಾರಿ. ಯಾಕ್ರಿ ಹೀಗೆ ಕಾಡ್ತಿದ್ದೀರಾ ನನ್ನ? ಎಸ್, ಅದೇ ಕರೆಕ್ಟ್. ಹೇಳಿ ನಿಜ ಕಣ್ರಿ. ನೀವು ಹೇಳಿದ್ಮೇಲೆ ನಾನು ಮನೇಲಿ ತುಂಬ ಯೋಚನೆ ಮಾಡಿದೆ. ರಾತ್ರಿ ಎಲ್ಲ ಥಿಂಕ್ ಮಾಡಿ ಮಾಡಿ ಬೆಳಿಗ್ಗೆ ಹೊತ್ತಿಗೆ ಒಂದು ಫೈನಲ್ ಆಗಿ ಡಿಸಿಷನ್ಗೆ ಬಂದೆ. ಏನು ಡಿಸಿಷನ್? ರಾತ್ರಿ ಎಲ್ಲ ಥಿಂಕ್ ಮಾಡಿದ್ಮೇಲೆ ನನಗನ್ಸಿದ್ದು, ನೀವು ನೆನೆ ಹೊಡೆದಲ್ಲ ಅದೇ ಥರ ಇಟ್ಟು ನನಗೆ ದಿನ ಹೊಡೆದ್ರೂ ಪರವಾಗಿಲ್ಲ, ಹೊಡ್ಸ್ಕೋತೀನಿ. ಆದರೆ ನನಗೆ ನೀವು ಬೇಕೇ ಬೇಕು ಕಣ್ರಿ. ಬೇಕೇ ಬೇಕು ಕಣ್ರಿ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಕಣ್ರಿ. ಈ ಥರ ನನ್ಗೆ ಯಾವತ್ತೂ ಅನ್ಸಿರ್ಲಿಲ್ಲ. ನೀವು ನಂಗೆ ಎಷ್ಟೇ ಬೈದು, ಎಷ್ಟೇ ಹೊಡೆದು, ಎಷ್ಟೇ ದೂರ ತಳ್ಳಿ, ಎಷ್ಟೇ ಶತ್ರುತರ ನೋಡ್ಕೊಂಡ್ರು ನನಗೆ ನೀವೇ ಬೇಕು ಅನ್ಸಕ್ಕೆ ಶುರುವಾಗಿದೆ. ನಿಮ್ಮನ್ನು ಬಿಟ್ಟು ಬದುಕ್ತೀನಿ ಅನ್ನೋ ಭರವಸೆನೇ ಹೊಟ್ಟೋಗಿದೆ. ಪ್ರತಿ ಕ್ಷಣದಲ್ಲೂ, ಪ್ರತಿ ವಿಷಯದಲ್ಲೂ ನೀವು ನನ್ನ ಜೊತೆನೇ ಇರಬೇಕು ಅನ್ಸಕ್ಕೆ ಶುರುವಾಗಿದೆ. ಇದೆಲ್ಲ ಚೆನ್ನಾಗಿರಲ್ಲ ಅಬ್ಬಾಯ್. ನನಗೆ ಗೊತ್ತು ರೀ, ಈ ಥರ ಮಾತುಗಳು ನಿಮ್ಗೆ ಇಷ್ಟ ಆಗಲ್ಲ, ಕೋಪ ಬರುತ್ತೆ ಅಂತ. ಬಟ್ ನನ್ನ ಮನಸ್ಸಲ್ಲಿರೋದನ್ನ ಹೇಳ್ಕೊಳ್ಳೋದಕ್ಕೆ ಒಂದೇ ಒಂದು ಅವಕಾಶ ಕೊಡ್ರಿ. ಗೊತ್ತಿಲ್ಲ ರೀ ನನಗೆ ಯಾಕೆ ಹೀಗಾಗ್ತಿದೆ ಅಂತ. ಪದೇ ಪದೇ ನಿಮ್ಮ ನೆನಪಾಗುತ್ತೆ. ನೆನಪಾದಾಗೆಲ್ಲ ನಿಮ್ಮನ್ನು ನೋಡಬೇಕು ಅನ್ಸುತ್ತೆ. ನಿಮ್ಮನ್ನು ನೋಡಿದಾಗಲೆಲ್ಲ ಮಾತಾಡಿಸ್ಬೇಕು ಅನ್ಸುತ್ತೆ. ಮಾತಾಡ್ಸ್ದಾಗಲೆಲ್ಲ ನಿಮ್ಮನ್ನು ನಗಿಸ್ಬೇಕು ಅನ್ಸುತ್ತೆ. ನೀವು ನಕ್ರೆ ನಿಮ್ಮ ನಗುನ ಕಣ್ ತುಂಬ್ಕೋಬೇಕು ಅನ್ಸುತ್ತೆ. ನಿಮ್ಮ ಕಷ್ಟದಲ್ಲಿ ಭಾಗಿಯಾಗಬೇಕು ಅನ್ಸುತ್ತೆ. ನಿಮ್ಮ ನೋವನ್ನೆಲ್ಲ ಹಂಚ್ಕೋಬೇಕು ಅನ್ಸುತ್ತೆ. ನೀವು ನಕ್ರೆ ರೆಕ್ಕೆ ಬಂದಷ್ಟು ಖುಷಿ ಆಗುತ್ತೆ. ಅದೇ ನೀವು ಹತ್ರ ಇಲ್ಲಿಗೆ ಯಾರೋ ಚೂರಿ ಆಗದಷ್ಟು ಸಂಕಟ ಆಗುತ್ತೆ. ನನ್ನ ಪ್ರತಿ ಸೋಲು ಗೆಲುವನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ಸುತ್ತೆ. ನಿಮ್ಮನ್ನು ನನಗಿಂತ ಜಾಸ್ತಿ ಖುಷಿಯಾಗಿ ನೋಡ್ಕೋಬೇಕು ಅನ್ಸುತ್ತೆ. ಆ ಖುಷಿನ ನೋಡ್ತಾ ನೋಡ್ತಾ ಇಡೀ ಜೀವನ ಕಳಿಬೇಕು ಅನ್ಸುತ್ತೆ. ಸಣ್ಣ ಸಣ್ಣ ಸರ್ಪ್ರೈಸ್ ಕೊಡಬೇಕು ಅನ್ಸುತ್ತೆ. ಆ ಸರ್ಪ್ರೈಸ್ ಕೊಟ್ಟಾಗ ನಿಮ್ಮ ಕಣ್ಣಲ್ಲಿ ಸಂತೋಷ ಕಾಣುತ್ತಲ್ಲ, ಆ ಸಂತೋಷಕ್ಕೋಸ್ಕರ ಇಡೀ ಜೀವಮಾನ ಕಾಯಬೇಕು ಅನ್ಸುತ್ತೆ. ನನಗೆ ನಾನು ಎಷ್ಟು ಹತ್ರ ಆಗಿದ್ದೀನೋ ಅದಕ್ಕಿಂತ ಜಾಸ್ತಿ ನೀವು ನಂಗೆ ಹತ್ರ ಆಗಿದ್ದೀರಾ ಅಂತ ಅನ್ನಿಸ್ತಿದೆ. ನೀವು ನನ್ನಿಂದ ದೂರ ಹೋದರೆ ನನ್ನೊಳಗಿಂದ ನನ್ನ ಜೀವನೇ ಆಚೆ ಹೋಗ್ತಿದೆ ಅಂತ ಅನ್ನಿಸ್ತಿದೆ. ಇಷ್ಟೆಲ್ಲ ಅನಿಸಿದ್ನ ಅಬ್ಸರ್ವ್ ಮಾಡಿದ್ಮೇಲೆ ನನಗೆ ನಿಮ್ಮ ಮೇಲೆ ಲವ್ ಆಗಿದೆ ಅಂತ ಅನ್ನಿಸ್ತಿದೆ. ಹೌದು ಕಣ್ರಿ ಶಾಲಿನಿ,
ನನಗೆ ಗೊತ್ತಿಲ್ಲದೆ ನಾನು ನಿಮ್ಮನ್ನು ತುಂಬ ಹಚ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಗೊತ್ತಿಲ್ಲದೆ ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತಾಯಿದ್ದೀನಿ, ನಿಮ್ಮನ್ನು ಪ್ರೀತಿಸ್ತಿದ್ದೀನಿ. ಪ್ಲೀಸ್ ನನ್ನ ಪ್ರೀತಿನ ರಿಜೆಕ್ಟ್ ಮಾಡಬೇಡಿ. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಒಂದು ಹುಡುಗಿ ಮುಂದೆ ಬಂದು ಇಷ್ಟು ಸಿನ್ಸಿಯರಾಗಿ ಇಷ್ಟು ಪ್ರಾಮಾಣಿಕವಾಗಿ ಒಪ್ಕೋತಾ ಇದ್ದೀನಿ. ನನಗೆ ನಿಮ್ಮನ್ನು ಬಿಟ್ಟಿರೋ ಶಕ್ತಿ ಇಲ್ಲ ಕಣ್ರಿ. ನಾನು ಬದುಕಿರೋ ಪ್ರತಿ ಕ್ಷಣನೂ ನಿಮ್ಮ ಜೊತೆನೇ ಕಳಿಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೀನಿ. ಪ್ಲೀಸ್ ಕಣ್ರಿ, ಪ್ಲೀಸ್ ನಾನು ಎಕ್ಸೆಪ್ಟ್ ಮಾಡಿ. ಮತ್ತೆ ಹುಚ್ಚುಚ್ಚಾಗಿ ಮಾತಾಡ್ತಾ ಇದೀಯ ಅಭಯ್, ಇದು ಸರಿ ಹೋಗಲ್ಲ. ಇಲ್ಲಿಂದ ಹೊಟ್ಟೋಗು. ನಾನು ಕಾಣಿಸ್ಕೊಂಡ್ಬೇಡ ನೀನು. ನನ್ನ ಮಾತಿನ್ನೂ ಮುಗ್ದಿಲ್ಲ. ಇನ್ನು ಎರಡೆರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡಿ ಪ್ಲೀಸ್. ನನ್ನ ಇಡೀ ಲೈಫಲ್ಲ ಇವತ್ತೇ ಫಸ್ಟ್ ಟೈಮ್ ಇಷ್ಟು ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ ಕಣ್ರೆ. ನನ್ನ ಜೀವನದಲ್ಲಿ ಎಂತೆಂಥ ಹುಡುಗಿರು ಬಂದೋದ್ರು ನಾನು ಯಾವತ್ತೂ ಯಾರ ಬಗ್ಗೆನೂ ಒಂಚೂರು ಫೀಲ್ ಆಗಿಲ್ಲ. ಆದರೆ ನಿಮ್ಮನ್ನು ನೋಡಿದ್ಮೇಲೆ, ನಿಮ್ಮ ಜೊತೆ ಮಾತಾಡಿದ್ಮೇಲೆ, ನಿಮ್ಮ ಜೊತೆ ಇಷ್ಟೆಲ್ಲ ಜಗಳ ಆಡಿದ್ಮೇಲೆ, ನಿಮ್ಮ ಜೊತೆ ಪ್ರತಿದಿನ ಕಳೆದ್ಮೇಲೆ ನೀವು ನನ್ನ ಇಡೀ ಜೀವನನೇ ಆವರಿಸ್ಕೊಂಡ್ಬಿಟ್ಟಿದ್ದೀರಾ ಕಣ್ರಿ. ಜೀವನನೇ ಆವರಿಸ್ಕೊಂಡ್ಬಿಟ್ಟಿದ್ದೀರಾ ಕಣ್ರಿ. ನೀವಿಲ್ಲ ಅಂದರೆ ನನ್ನ ಲೈಫು ಝೀರೋ ಅನ್ಸೋಕ್ಕೆ ಶುರುವಾಗಿದೆ. ಪ್ಲೀಸ್ ಕಣ್ರಿ ಶಾಲಿನಿ, ನನಗೆ ನೀವು ಬೇಕೇ ಬೇಕು. ನನಗೆ ನಿಮ್ಮನ್ನು ಬಿಟ್ಟಿರೋಕ್ಕಾಗಲ್ಲ. ನಿಮಗೋಸ್ಕರ ಬದುಕೋಕ್ಕಷ್ಟೇ ಅಲ್ಲ, ಸಾಯಕ್ಕೂ ಸಿದ್ಧವಾಗಿದ್ದೀನಿ. ಐ ಲವ್ ಯು ಶಾಲಿನಿ, ಐ ನೀಡ್ ಯು. ಪ್ಲೀಸ್ ನನ್ನ ಅರ್ಥ ಮಾಡ್ಕೊಳ್ರಿ. ಮುಗಿತಾ ನಿನ್ನ ಮಾತು? ನಾನು ಹೇಳಿದ್ದೆಲ್ಲ ಸತ್ಯ ಕಣ್ರಿ. ಮುಗಿತಾ ನಿನ್ನ ಮಾತು? ಇನ್ನೇನಾದರೂ ಬ್ಯಾಲೆನ್ಸ್ ಇದೆಯಾ ಅಂತ ಕೇಳಿದೆ. ಯಾಕ್ರಿ ಹಿಂಗೆ ಆಡ್ತಿದ್ದೀರಾ? ನಾನು ಮಾತಾಡಿರೋ ಪ್ರತಿ ಅಕ್ಷರನೂ ಸುಳ್ಳಲ್ಲ. ಪ್ಲೀಸ್ ಕಣ್ರಿ ಶಾಲಿನಿ, ನನ್ನನ್ನು ತಿರಸ್ಕಾರ ಮಾಡಬೇಡಿ. ನನ್ನ ಪ್ರೀತಿನ ಒಪ್ಕೊಳ್ಳಿ. ನಿಮ್ಮನ್ನು ಚಿಕ್ಕ ಮಗು ಥರ ಜೋಪಾನವಾಗಿ ಕಾಪಾಡ್ತೀನಿ. ಬರೀ ಸಂತೋಷಕ್ಕೆ ಮಾತನ್ನ ನಿಮ್ಮ ಕಣ್ಣಲ್ಲಿ ನೀರು ಬರಬೇಕು, ಹಾಗೆ ನೋಡ್ಕೋತೀನಿ. ಕ್ಲೋಸ್ ಫ್ರೆಂಡ್ ಥರ ನಿಮ್ಮ ಜೊತೆಲೇ ಯಾವಾಗಲೂ ನಡ್ಕೊಂಬರ್ತೀನಿ. ಆದರೆ ನನ್ನ ಮಾತ್ರ ರಿಜೆಕ್ಟ್ ಮಾಡಬೇಡ್ರಿ ಪ್ಲೀಸ್. ನಂಗೆ ಟೈಮ್ ಆಗ್ತಾ ಇದೆ, ನಾನು ಹೊರಡ್ತೀನಿ. ಪ್ಲೀಸ್ ಕಂಡಿ ಶಾಲಿನಿ, ಹಿಂಗೆ ಮಾಡಬೇಡಿ. ನನಗೋಸ್ಕರ ಒಂದೇ ಒಂದು ಸಲ ಏನಾದರೂ ಉತ್ತರ ಕೊಡ್ರಿ. ನಾನು ನಿಮ್ಮನ್ನ ತುಂಬ ಹಚ್ಕೊಂಡ್ಬಿಟ್ಟಿದ್ದೀನಿ. ಪ್ಲೀಸ್ ಕಣ್ರಿ. ದಯವಿಟ್ಟು ಇನ್ಮೇಲೆ ನಾನು ಏನು ಮಾತಾಡಿಸ್ಬೇಡ. ಇದೇ ಕಡೆ ಒಬ್ಬ ಜೂನಿಯರ್ ಅನ್ನೋ ಕಾರಣಕ್ಕೋಸ್ಕರ ನಾನು ನಿನ್ಗೆ ಇಷ್ಟೊಂದು ಸಲಿಗೆ ಕೊಟ್ಟೆ. ಫ್ರೆಂಡ್ ಅಂತ ಕ್ಲೋಸ್ ಆಗಿ ಮಾತಾಡಿದೆ. ಬಟ್ ನೀನು ಈ ರೀತಿ ಮಿಸ್ಯೂಸ್ ಮಾಡ್ಕೊತೀಯ ಅಂತ ನಾನು ಯಾವತ್ತೂ ಗೆಸ್ಸೇ ಮಾಡಿರಲಿಲ್ಲ. ನನ್ನ ಸ್ನೇಹಕ್ಕೆ ನೀನು ಬೆಲೆನೇ ಕೊಡಲಿಲ್ಲ. ಐ ಆಮ್ ವೆರಿ ಡಿಸಪಾಯಿಂಟೆಡ್ ವಿತ್ ಯು. ಹಂಗಲ್ಲ ರೀ, ನನಗೆ ಗೊತ್ತಿಲ್ಲ. ನಾನು ಏನು ಬೇಕಾಗಿಲ್ಲ. ನಿನ್ನ ಮನಸ್ಸಲ್ಲಿ ಹಿಂಗೆಲ್ಲ ಯೋಚನೆ ಇದೆ ಅಂದಮೇಲೆ ನಿನ್ನ ಮುಖ ನೋಡೋಕ್ಕೂ ನಂಗೆ ಒಂಥರ ಆಗುತ್ತೆ. ಇನ್ಮೇಲೆ ನನ್ನ ಕಣ್ಣಿಗೆ ಯಾವತ್ತೂ ಕಾಣಿಸ್ಕೊಂಡ್ಬೇಡ. ಗುಡ್ ಬಾಯ್. ನಿಂತ ದೋಣಿಯ ಕೆಳಗೆ ಕಡಲು ಚಲಿಸಿದ ಹಾಗೆ ಕ್ಷಣ ನಾನು ಕಾಲ ನೀನು ಆಜೀವ ಬಂಧಿ ನಾನು ಬಿಡುಗಡೆಯೇ ಮರಣವು ಮಗುವಿನಂತೆ ಬರುವೆ ನಿನ್ನ ಜೊತೆಯಲಿ ಜೊತೆಯಲಿ